ಎಲ್ಲರಿಗೂ ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ ಬೋರ್ಡಸ್ ಕಿಚನ್ಗೆ ಸುಸ್ವಾಗತ ಇವತ್ತು ನಾವು ಬೋರ್ಡಸ್ ಕಿಚನ್ನಲ್ಲಿ ಅಪರೂಪದ ಸಿಹಿ ಖಾದ್ಯ ಹಬೆ ಮೋದಕ ಮಾಡುವ ವಿಧಾನವನ್ನು ತೋರಿಸಿಕೊಡ್ತಾ ಇದ್ದೇವೆ ಬೇಕಾಗುವ ಸಾಮಗ್ರಿಗಳು ದೋಸೆ ಅಕ್ಕಿ ತೆಂಗಿನಕಾಯಿ ತುರಿ ಬೆಲ್ಲ ಏಲಕ್ಕಿ ಪುಡಿ ಎಣ್ಣೆ ಸ್ವಲ್ಪ ಉಪ್ಪು ಮತ್ತು ನೀರು ಒಂದು ಪಾತ್ರೆಗೆ ದೋಸೆ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ತೊಳೆದು ಎರಡು ಗಂಟೆಯಷ್ಟು ಕಾಲ ನೀರು ಹಾಕಿ ನೆನೆಸಿಡಬೇಕು ಅದು ನೆನೀತಾ ಇರುವಾಗ ಬಾಣಲೆಯಲ್ಲಿ ತೆಂಗಿನಕಾಯಿ ತುರಿ ಬೆಲ್ಲ ಹಾಕಿ ಒಲೆ ಉರಿಸಿ ಚೆನ್ನಾಗಿ ಮಿಶ್ರಣ ಮಾಡಬೇಕು ಇದು ಮಿಶ್ರಣ ಮಾಡೋದ್ರಿಂದ ಬೆಲ್ಲ ಕರಗ್ತದೆ ಮತ್ತು ಒಳ್ಳೆ ಹೊಂದಿಕೊಳ್ತದೆ ನಂತರ ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಒಲೆಯನ್ನು ಆರಿಸಬೇಕು ಮತ್ತು ಚೆನ್ನಾಗಿ ಮಿಶ್ರಣ ಮಾಡಿ ಈ ಹೂರ್ಣವನ್ನು ಒಂದು ಪಾತ್ರೆಗೆ ತಣ್ಣಗಾಗಲಿಕ್ಕೆ ತೆಗೆದಿಡಬೇಕು ನೆನೆಸಿದ ಅಕ್ಕಿಯನ್ನು ಬಸಿದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಬೇಕು ತರಿ ತರಿ ಇರಬಾರ್ದು ಬಾಣಲೆಗೆ ರುಬ್ಬಿದ ಮಿಶ್ರಣವನ್ನು ಹಾಕಿ ನೀರು ಹಾಕಬೇಕು ಹಿಟ್ಟು ನೀರಾಗಿರಬೇಕು ಸ್ವಲ್ಪ ಉಪ್ಪು ಹಾಕಬೇಕು ಮತ್ತು ಚೆನ್ನಾಗಿ ಗೊಟಾಯಿಸಬೇಕು ವಿಡಿಯೋದಲ್ಲಿ ತೋರಿಸಿದ ಹಾಗೆ ಚೆನ್ನಾಗಿ ಗೊಟಾಯಿಸಬೇಕು ಗೊಟಾಯಿಸಿದ ಹಿಟ್ಟನ್ನು ತಟ್ಟೆಯಲ್ಲಿ ಹಾಕಿ ಎಣ್ಣೆ ಹಾಕಿ ನಾದಬೇಕು ಒಳ್ಳೆ ನಾದಬೇಕಿದು ಇಲ್ಲ ಇದ್ದರೆ ಮೋದಕ ತುಂಬುವಾಗ ಅಥವಾ ನಂತರ ಬೇಯುವಾಗ ಒಡೆಯುವ ಸಾಧ್ಯತೆ ಇರ್ತದೆ ಸಣ್ಣ ಉಂಡೆಗಳನ್ನು ಮಾಡಿ ಬಟ್ಟಲಿನ ಆಕಾರದಲ್ಲಿ ಹಿಟ್ಟನ್ನು ತಿರುಗಿಸ್ಬೇಕು ನೋಡಿ ವಿಡಿಯೋದಲ್ಲಿ ತೋರಿಸಿದ ಹಾಗೆ ಬಟ್ಟಲಿನ ಆಕಾರದಲ್ಲಿ ಉಂಡೆಯನ್ನು ಮಾಡಿ ಉಂಡೆಯನ್ನು ಬಟ್ಟಲಿನ ಆಕಾರದ ಹಾಗೆ ಮಾಡಬೇಕು ಇದರಲ್ಲಿ ಮತ್ತೆ ಹೂರ್ಣ ಹಾಕಿ ಮೋದಕ ತುಂಬಿಸ್ಲಿಕ್ಕಿರ್ತದೆ ಎಷ್ಟು ತೆಳ್ಳಗಾಗ್ತದೆ ಅಷ್ಟು ತೆಳ್ಳಗೆ ಮಾಡಬೇಕು ಹೂರ್ಣ ಹಾಕಿ ಬಟ್ಟಲಿನ ಒಳಗಿನ ಭಾಗಕ್ಕೆ ಸ್ವಲ್ಪ ನೀರು ಹಚ್ಕೊಳ್ಳಿ ಆಗ ಮಡಚುವಾಗ ಅದು ಅಂಟಿಕೊಳ್ತದೆ ಅಂಟಿಕೊಳ್ಳಲು ಸುಲಭ ಆಗ್ತದೆ ನೋಡಿ ಹೀಗೆ ಮೋದಕವನ್ನು ಮಡಚಿ ಮುಚ್ಚಬೇಕು ತುಂಬಬೇಕು ಇದೇ ಥರ ಎಲ್ಲ ಮೋದಕವನ್ನು ತುಂಬಬೇಕು ನಮ್ಮ ವಿಡಿಯೋಗಳನ್ನು ವೀಕ್ಷಿಸಿ ನಮಗೆ ಸಹಕರಿಸುತ್ತಿರುವ ನಿಮಗೆ ಎಲ್ಲರಿಗೂ ಧನ್ಯವಾದಗಳು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ನಾವು ಹೂರ್ಣ ಮುಂಚೆ ಬಿಸಿ ಮಾಡಿರೋದ್ರಿಂದ ಅದು ಹೊಂದಿಕೊಳ್ಳಿರ್ತದೆ ಮತ್ತು ಬೇಯುವಾಗ ಬೆಲ್ಲ ನೀರಾಗಿ ಒಡೆಯುವ ಸಾಧ್ಯತೆ ಕಮ್ಮಿ ಇರ್ತದೆ ಇದು ಸಂಕಷ್ಟ ಚತುರ್ಥಿ ಗಣೇಶ ಹಬ್ಬಕ್ಕೆ ತುಂಬ ವಿಶೇಷ ಇದರಲ್ಲಿ ಎಣ್ಣೆ ಅಂಶ ಕಡಿಮೆ ಇರೋದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಇಡ್ಲಿ ಪಾತ್ರೆಗೆ ನೀರು ಹಾಕಿ ಬಟ್ಟೆ ಹಾಕಿ ಮೋದಕವನ್ನು ಬೇಯಲು ಇಡಿ ಬಟ್ಟೆ ಹಾಕದಿದ್ದರೆ ಅಲ್ಲಿ ಸ್ಟೀಲ್ ಪಾತ್ರೆಗೆ ಅಂಟಿಕೊಳ್ಳುವ ಚಾನ್ಸ್ ಇರ್ತದೆ ಹಾಗೆ ಬಟ್ಟೆ ಬದಲು ಬಾಳೆ ಎಲೆಯನ್ನು ಹಾಕ್ಬೋದು ಎಲ್ಲ ಮೋದಕ ಇಟ್ಟ ಮೇಲೆ 15 ನಿಮಿಷ ಬೇಯಿಸಬೇಕು
ಬೆಂದ ನಂತರ ನೋಡಿ ಹೇಗಿರ್ತದೆ, ಬಿಸಿ ಮೋದಕವನ್ನು ಪಾತ್ರೆಗೆ ಹಾಕಿ ಸವಿಯಲು ಕೊಡಿ. ಇದನ್ನು ತುಪ್ಪದೊಂದಿಗೆ ಸವಿಯಲು ಕೊಡಿ. ಎಲ್ಲರಿಗೂ ಧನ್ಯವಾದಗಳು.